ಹಾಡುವ ಕತ್ತೆ. ಒಂದಾನೊಂದು ಕಾಲದಲ್ಲಿ ಒಬ್ಬ ಅಗಸನ ಬಳಿ ಒಂದು ಕತ್ತೆ ಇತ್ತು. ಅದು ಒಂದು ನರಿಯೊಂದಿಗೆ ಸ್ನೇಹ ಮಾಡಿತ್ತು. ಕತ್ತೆಯು ನರಿಗಿಂತ ವಯಸ್ಸಿನಲ್ಲಿ ಹಿರಿಯದಾಗಿತ್ತು. ಅದಕ್ಕೆ ನರಿಯು ಮರ್ಯಾದೆಯಿಂದ ಅದನ್ನು ಮಾವ ಎಂದು ಕರೆಯುತ್ತಿತ್ತು. ಕತ್ತೆಯು ಅದನ್ನು ಅಳಿಯ ಎಂದು ಕರೆಯುತ್ತಿತ್ತು. ಒಂದು ರಾತ್ರಿ ಅವರಿಬ್ಬರು ಹೊರಗೆ ಸುತ್ತಾಡುವಾಗ ಒಂದು ಸೌತೆಕಾಯಿ ತೋಟವನ್ನು ಕಂಡರು. ಅವು ಎಳೆ ಸೌತೆಕಾಯಿಗಳನ್ನು ತಿನ್ನುತ್ತಾ ಅದರ ರುಚಿಯನ್ನು ಸವಿದರು. ಹೀಗೆ ಕೆಲವು ವಾರಗಳು ಕಳೆದವು. ಪ್ರತಿದಿನ ರಾತ್ರಿ ಅವರಿಬ್ಬರು ತೋಟಕ್ಕೆ ಹೋಗಿ ಎಳೆ ಸೌತೆಕಾಯಿಗಳನ್ನು ತಿನ್ನುತ್ತಿದ್ದರು. ಓಹ್, ಈ ಸೌತೆಕಾಯಿಗಳು ಎಷ್ಟು ರುಚಿಕರವಾಗಿವೆ! ನನಗೆ ಇದನ್ನು ತಿನ್ನಲು ನಿಲ್ಲಿಸುವುದಕ್ಕೆ ಸಾಧ್ಯವಿಲ್ಲ ಮಾವ ಎಂದು ನರಿಯು ಹೇಳಿತು. ಹೌದು ಅಳಿಯ, ಆದರೆ ಆಕಾಶದಲ್ಲಿರುವ ಪೂರ್ಣ ಚಂದ್ರನನ್ನು ನೋಡು, ಅದು ಎಷ್ಟು ಚೆನ್ನಾಗಿದೆ! ಅದನ್ನು ನೋಡುತ್ತಿದ್ದರೆ ನನಗೆ ಹಾಡಬೇಕೆನಿಸುತ್ತಿದೆ ಎಂದಿತು. ಪ್ರೀತಿಯ ಮಾವ, ದಯವಿಟ್ಟು ಹಾಗೆ ಮಾಡಬೇಡಿ. ತೋಟದ ಕಾವಲುಗಾರನು ನಿಮ್ಮ ಹಾಡನ್ನು ಕೇಳಿಸಿಕೊಂಡರೆ ನಾವು ತೊಂದರೆಯಲ್ಲಿ ಸಿಕ್ಕಿಕೊಳ್ಳುತ್ತೇವೆ. ಸದ್ದು ಮಾಡದೆ ಸೌತೆಕಾಯಿಗಳ ರುಚಿಯನ್ನು ಸವಿಯೋಣ ಎಂದು ನರಿ ಬೇಡಿಕೊಂಡಿತು. ಅಳಿಯ, ಚಂದ್ರನು ಎಷ್ಟು ಚೆನ್ನಾಗಿದ್ದಾನೆ, ನನಗೆ ತಡೆದುಕೊಳ್ಳಲು ಆಗುತ್ತಿಲ್ಲ ಎಂದು ಕತ್ತೆಯು ಹಾಡಲು ತನ್ನ ಗಂಟಲನ್ನು ಸರಿ ಮಾಡಿಕೊಂಡಿತು. ಪೆದ್ದನಂತೆ ಆಡಬೇಡಿ ಮಾವ, ನಿಮ್ಮ ಧ್ವನಿಯು ಮಧುರವಾಗಿಲ್ಲ ಎಂದು ನಿಮಗೆ ತಿಳಿದಿದೆ. ನಿಮ್ಮ ಹಾಡಿನಿಂದ ತೋಟದ ಕಾವಲುಗಾರನು ಕೋಪಗೊಳ್ಳುತ್ತಾನೆ ಎಂದು ನರಿಯು ಎಚ್ಚರಿಸಿತು. ಸಂಗೀತ ಮಾಧುರ್ಯಗಳ ಬಗ್ಗೆ ನಿನಗೇನು ತಿಳಿದಿದೆ? ನಿನಗೆ ಒಳ್ಳೆಯ ಧ್ವನಿಯ ಸೌಂದರ್ಯವನ್ನು ಮೆಚ್ಚಿಕೊಳ್ಳಲು ಬರುವುದಿಲ್ಲ ಎಂದು ಕತ್ತೆಯು ನೋವಿನಿಂದ ಹೇಳಿತು. ಮಾವ, ದಯವಿಟ್ಟು ನಿಲ್ಲಿಸಿ, ಸ್ವಲ್ಪ ಯೋಚಿಸಿ. ನಿಮ್ಮ ಹಾಡು ನಮ್ಮನ್ನು ತೊಂದರೆಗೆ ಸಿಕ್ಕಿಸುತ್ತದೆ. ನನಗೆ ಗೊತ್ತು ನಾನು ಚೆನ್ನಾಗಿ ಹಾಡುತ್ತೇನೆ ಅಂತ. ಅಳಿಯ, ಕುಳಿತುಕೊಂಡು ನನ್ನ ಹಾಡನ್ನು ಕೇಳಿಸಿಕೋ. ನಾನು ಸತ್ಯವನ್ನು ಹೇಳುತ್ತಿದ್ದೇನೆಂದು ಆಗ ನಿನಗೆ ತಿಳಿಯುತ್ತದೆ ಎಂದು ಕತ್ತೆಯು ಉತ್ತರಿಸಿತು. ಕತ್ತೆಯು ತನ್ನ ಮಾತನ್ನು ಕೇಳದಿದ್ದನ್ನು ಕಂಡು ನರಿಯು ತನ್ನನ್ನು ಕಾಪಾಡಿಕೊಳ್ಳಲು ನಿರ್ಧರಿಸಿತು. ಮಾವ, ಸ್ವಲ್ಪ ಹೊತ್ತು ತಡೆಯಿರಿ, ನಾನು ಹೊರಗೆ ಹೋಗಿ ಕಾವಲಿರುತ್ತೇನೆ. ನಾನು ಹೊರಗೆ ಹೋದ ಬಳಿಕ ನೀವು ನಿಮ್ಮ ಹೃದಯ ತುಂಬುವಷ್ಟು ಹಾಡಿ. ತೋಟದ ಕಾವಲುಗಾರನು ಬಂದರೆ ನಿಮ್ಮನ್ನು ಎಚ್ಚರಿಸುತ್ತೇನೆ ಎಂದಿತು ನರಿ. ಕತ್ತೆಯು ಜೋರಾಗಿ ಕರ್ಕಶವಾಗಿ ಕಿರುಚುವ ಮುನ್ನ ನರಿಯು ತೋಟದಿಂದ ಓಡಿಹೋಯಿತು. ತೋಟದ ಕಾವಲುಗಾರನು ತೋಟದಲ್ಲಿ ಸೌತೆಕಾಯಿಗಳನ್ನು ಕದಿಯುತ್ತಿದ್ದ ಪ್ರಾಣಿಯನ್ನು ಹುಡುಕುತ್ತಿದ್ದನು. ಕತ್ತೆಯು ಅರಚುವುದನ್ನು ಕೇಳಿದ ತಕ್ಷಣ ಅವನು ಕತ್ತೆ ಇದ್ದ ಕಡೆಗೆ ಹೋಗಿ ಅದನ್ನು ಜೋರಾಗಿ ಹೊಡೆದನು. ಏಟುಗಳಿಂದ ಕತ್ತೆಯು ಜ್ಞಾನ ತಪ್ಪಿ ಕೆಳಗೆ ಬಿದ್ದಿತು. ಕತ್ತೆಯು ಚೇತರಿಸಿಕೊಂಡು ನಿಧಾನವಾಗಿ ಕಾಲೆಳೆದುಕೊಂಡು ತೋಟದ ಹೊರಗೆ ಕಾಯುತ್ತಿದ್ದ ನರಿಯ ಬಳಿ ಹೋಯಿತು. ಮಾವ, ನೀವು ನನ್ನ ಮಾತನ್ನು ಕೇಳಲಿಲ್ಲ,
ನಿಮಗೆ ಸರಿಯಾದ ಬಹುಮಾನವೇ ಸಿಕ್ಕಿದೆ. ಶುಭಾಶಯಗಳು. ಎಂದು ನರಿಯು ನಗುತ್ತಾ ಹೇಳಿತು. ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಬಿಡು ಎಂದಿತು ಕತ್ತೆ. ಅಗಸನು ತನ್ನ ಕತ್ತೆಗೆ ಗಾಯವಾದದ್ದನ್ನು ಕಂಡು ಕೋಪಗೊಂಡನು. ಗಾಯವಾದ ಕತ್ತೆಯನ್ನು ಇಟ್ಟುಕೊಂಡು ನಾನೇನು ಮಾಡಲಿ ಎಂದು ಹೇಳಿ ಹೊರಟು ಹೋದನು. ನಾನು ನನ್ನ ಸ್ನೇಹಿತನ ಮಾತನ್ನು ಕೇಳದೆ ಮೂರ್ಖನಾದೆ. ಮಾಡಿದ ತಪ್ಪಿಗೆ ಅನುಭವಿಸುತ್ತಿದ್ದೇನೆ ಎಂದು ಬೇಸರದಿಂದ ಕತ್ತೆ ಹೇಳಿತು.